ಅಲ್ಲ ತಿಳಿಸುವೆ ದೇವ್ರ ಎಲ್ಲ ಸೀರೆ ಊಟ ಒಂದೇ ಗಳಿಗ್ಯಾಗ ಸತ್ಯಭಾಮನ ಕೈಯಾಗ ಸಿಕ್ಕ ಕೃಷ್ಣ ಕೇಳ್ರಿ ಆವಾಗ ಸತ್ಯಭಾಮ ತಾಕೋತ ಶಕ್ತಿ ಪೂಜೆ ಹಾಕಿದ ಕನಸರು ಒಟ್ಟ ಹೋಗ್ತಿದ್ಯಲ್ಲ ಪೂಜಾಗ ಇವ್ರ ಕೃಷ್ಣ ನಿತ್ತ ವಿಚಾರ ಮಾಡಿದ ಕನಸರ ಒಟ್ಟ ಹೋಗೋದಿಲ್ಲ ನಾನು ಹೆಂಗ ಹೋಗಿ ಸೀರೆ ಉಡಬೇಕಂತ ವಿಚಾರ ಮಾಡಿದ ತನ್ನ ಮನದಾಗ ಸೀರೆ ಉಟ್ಟ ಪರ್ವಂಜಾಗಿ ನಿತ್ತ ಆವಾಗ ಸೀರೆ ಉಟ್ಟ ಉಡುವ ಲ್ಯಾಕ ಕೂಸಿನ ತಂದಿದ ಬಗಲಾಗ ಗಂಡಸ ಮಗ ಕೂತ ಒಂದ ಗಂಡ ಕೂಸಿನ ತರಬೇಕಾಗ ಕೃಷ್ಣಗ ಯಾವ ಗಂಡ ಇತ್ತು ದ್ವಾಪಾರ ಇದನ್ನ ಪಕ್ಕ ಬಿಡಿಸಿ ಹೇಳೋ ಸಾಧ್ಯ ಎದು ಹೊಲದ ಕೂಸಿನವ ಏನಂತ ಕರಿಯತಿ ಆ ಕೂಸಿನ ಹೆಸರ ಏನ ಇಟ್ಟಿದ ಹೇಳಪ್ಪ ನನಗ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಆವಾಗ ನಮ್ಮ ವಿಷ್ಣು ಸಹಿತ ಸೀರೆ ಒಟ್ಟ ನಿತ್ತವಾಗ ವಿಷ್ಣು ಸೀರೆ ಒಟ್ಟ ಮೋಹಿನಿ ಅವತಾರ ತಾಳಿ ನಿತ್ತು ಕಾನ ಕಾನ ಹುತ್ತತಿ ಆಟ ಹೂಡಿ ಬಿಟ್ಟು ಇವನ ಕುಣಿತ ನೋಡಿ ತನ್ನ ನೆತ್ತಿ ಮ್ಯಾಲ ತಾರಾಗ ಕೃಷ್ಣ ಸೀರೆ ಉಟ್ಟ ಭಸ್ಮಾಸುರ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ ಗಂಡ ದೇವ್ರ ದೊಡ್ಡ ಹೇಳಕ್ ಬಂದ ಮೊದಲು ತಿಳಿಯಾಗಿಟ್ಟುಕೋ ಕೃಷ್ಣ ಸೀರೆ ಉಟ್ಟ ವಿಷ್ಣು ಸೀರೆ ಉಟ್ಟ ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರೆ ಉಟ್ಟ ರೂಪ ಬದಲಿ ಮಾಡಿ ನಿಂತಿರ ಯಾರು ವಿರಾಟ್ ರಾಜನ ಮನಿ ಒಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದ ರೂಪ ಬದಲಿ ಮಾಡಿ ನಿಂತಾಗ 3 ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ಭರತನಾಟ್ಯ ಕಲಸು ಹೆಂಗಸಾಗಿ ನಿಂತಿರ ಬರೋಬ್ಬರಿ 1 ವರ್ಷ ಪ್ರಮೀಳ ಹೇಳಿ ನಾನು ಬಂದತಿ ನಿನಗ ಅಲ್ಲಿ ಆದ್ರೂ ಸೀರೆ ಉಟ್ಟಿ ಇಟ್ಟೆಲ್ಲ ಸೀರೆ ಉಟ್ಟದ ಲಿಸ್ಟ್ ನಿನ್ನ ಕೈಯಾಗ ತೆಗೆದು ಕೊಟ್ಟ ಏನ ಇದು ಅಲ್ಲದ ಇದ ಕಲಿಯುಗದೊಳಗ ನಡಿ ಎಲ್ಲಿ ಬಬಲಾದಿ ಊರಾಗ ಬಬಲಾದಿ ಊರಾಗ ವರ್ಷಕ್ಕೊಮ್ಮೆ ಸದಾಶಿವ ಮುತ್ಯನ ತೇರಿ ಎಳಿತೈತಿ ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ತೇರು ಹಂಗ ಎಳೆಯಂಗಿಲ್ಲ ಆ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವನ ಸೀರೆ ಸುತ್ತಬೇಕ ಅಂದ್ರೆ ಗೊಳ್ಳಂಗ ಗೊತ್ತಂಗ ನಡೀತು ನೋಡ್ರಿ ಗಂಡ ಹಾಡವ ತೇರ ಜೋಕುಮಾರನ್ ಒಂದು ಮಾರ ನೀವಳೆ ಬಂದವು ಬಹದ್ದೂರ್ ಅನ್ಬೇಕಾಗ್ಯದು ಹಂಗ ಅದಕ್ಕ ಸ್ವತಃ ನಿಮ್ಮ ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಚಂದ್ರವನ ಸೀರೆ ಬೆನ ಬಿಟ್ಟಿರ ಅಂತ ಚಿಕ್ಕೈ ಮುತ್ಯನ ಸುಟ್ಟು ಕಿತ್ತಿ ಬಿಟ್ಟದ ಅವತಾರ ಐತಿಕ್ಕಿದ ಚಂದ್ರವನ ಕೈಯಾಗ ಸಿಕ್ಕ ನಿಮ್ಮ ಸಾರವಾಡ ಕಾಕಂಡಿಕಿ ಬಬಲೇಶ್ವರ ಮೂರೂರು ಸೀಮ್ಯಾಗ ಬಂದ ಚಿಕ್ಕೈ ಮುತ್ಯನ ಸುಟ್ಟು ಕಿತ್ತಿ ಬಿಟ್ಟಾಳ ಆ ಚಂದ್ರವನ ಕೈಯಾಗ ಆ ಚಿಕ್ಕೈ ಮುತ್ಯನ ಸುಟ್ಟು ಹೋಗ್ಯಾವ ನೀನು ಸುಟ್ಟು ಕಿತ್ತಿ ಗಿಚ್ಚಿ ಗಿಲಿಗಿಲಿನ ಅವನು ಮೀಸಿಯಾಗಿ ಹಾಕೋ ನಿಂದ ಗೊತ್ತಿಲ್ಲ ನಿಮಗೇನ ಯಮುನವ ಮ್ಯಾಲ ಅವನ ನೆತ್ತಿ ಮೇಲೆ ಕೂತು ಗುಮನವ
ಅದಕ್ಕ ಈಗೇನ ಗಂಡ ದೇವರೆಲ್ಲ ಸೀರೆ ಉಟ್ಟ ಇದನ್ನು ಸುಳ್ಳು ಮಾಡ್ಕೋತ ಬಾ ಅದಕ್ಕ ಇವ ಮಾಡೋದಾಗದ ಹೆಂಗ ಆಗಲಕತ್ತದಪ್ಪ ಅಂದ್ರ ನಮ್ಮ ಸುನ್ನಾಳ ಮತ್ತು ಮಕ್ಕಕ್ಕ ಮಾಡೋದಾಗದ ಇವ ಮಾಡೋದಾಗದ ಹೆಂಗ ಆಗ್ತದಪ್ಪ ಅಂದ್ರ ಸುಮ್ಮ ಒಂದ್ ದೃಷ್ಟಾಂತ ಕೊಡೋಣ ಇವನಂತ ಮನ್ಯಾಗ ಒಂದು 10 ದನ ಸಾಕಿದತ್ತಿಪ್ಪ ಆ ಕಡೆ ಗೊತ್ತ ನೋಡ್ರಿ ಹೌಸ್ ಗೊತ್ತಾಗಿತ್ತದ್ರ ಮರುಮರಿಗೆ 10 ದನ ಸಾಕಿದ್ದತ್ತ ದಿನನಿತ್ಯ ದನಗಳು ಬಿಟ್ಕೊಂಡು ಹೋಗ್ತಿದ್ದತ್ತ ಅಡಿಯ ಈ ನಡಬಾರ್ಕ್ ಬಿಡಬೇಡಿ ಅದು ಅನ್ಕೊಂಡ್ರಿ ಅಪ್ಪ ಈಗ ಸದ್ದ ಲಯ ತಗೊಂಡೀವಿ ಅದಕ್ಕ ದನಗಳು ಬಿಟ್ಕೊಂಡು ಹೋಗ್ತಿದ್ದ ಒಂದ್ ದಿವ್ಸ ದನ ಬಿಡ್ಲಾಕ ತಡ ಆಗಿತ್ತು ಅಲ್ಲಿ ಒಂದ್ ನಗರಾತ್ರಿಪ್ಪ ಮನ್ಯಾಗ ನನ್ನಂತಕ್ಕಿ ಹೆಣ್ತಿ ಬಾಳ ಬೇರಿಕಿದ್ದಳು ಅಕ್ಕಿ ಅಂದ್ಳು ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರ ನೆತ್ತಿ ಮ್ಯಾಲ ಬಂದೈತಿ ಮುಕ್ಕಳಿ ಮ್ಯಾಲ ಬಿದ್ದೈತಿ ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದು ಮುಕ್ಕಳಿ ಸಗಣಿ ಒಣಗೈತಿ ಎತ್ಕೊಂಡು ಹೇಳು ಮೊದಲು ಅಂದಳಕ್ಕೆ ಅಂದಾಗಿ ಮಾರಿ ಮ್ಯಾಗಿನ ಕೌಂದಿ ತೆಗೆದು ನೋಡ್ದ ಆ ಕಡೆ ಈ ಕಡೆ ನೋಡ್ಬಿಡ್ದ ಹೊತ್ತ ನೆತ್ತಿ ಮ್ಯಾಲ ಬಂದಿತ್ತು ದನಗಳು ಒದರ್ಲಾತಿದ್ವು ಬರೋಬರ ಏಕ ಜಳಕ ಮಾಡಿ ದನಗಳ ಕಣ್ಣಿ ಬಿಚ್ಕೊಂಡು ಅಡಿವ್ಯಾಗ ಬಿಟ್ಕೊಂಡ ಹೋದ್ರಿ ಆ ಅಡಿವ್ಯಾಗ ದನಗಳು ಹೊಡ್ಕೊಂಡು ಹೋಗುದ್ರೊಳಗಾಗಿ ಏನಾಗಿದ್ರಮ್ಮ ಆ ದನಗಳ ಒಳಗ ಆಕಳು ಒಂದು ಏಲಕ್ಕಾಗಿತ್ತಮ್ಮ ತುಂಬಿ ಏನಾಗಿತ್ತು ಬಾರ ಒಂದ್ ಆತು ಆಕಳು ಐತ ಏನೈತ್ರಿ ಹೋರಿಕರನೇ ಐತದ ಹೌದ್ರಲ್ಲ ಇವಂಗ ಬಾಳ ಹೌಸ್ ಆತ ಮತ್ತೊಂದು ಸುಳ್ಳು ಏನಂತ ಹೇಳಿ ಏನಂತವ ಅದೇ ರೀತಿಯಾಗಿ ಅಂಜಲಿ ತಂಗಿ ಅವರು ಅಡಪದಿ ಇವರು ಆದ್ರೆ 21 ರೂಪಾಯಿ ಕೊಟ್ಟಾರೆ ಅವ್ರಿಗೆ ಅವರು ತುಂಬಾ ಮಾರಿಗಿದ್ದೀನಿ ಏನಾಯ್ತು ಏನಾಯ್ತು ಮುಂದೆ ದನಗಳು ಬಿಟ್ಟುಕೊಂಡು ಹೋಗಿದ್ದ ಹೋರಿಕರ ಐತು ಹೋರಿಕರ ನೋಡಿ ಇವಂಗ ಬಾಳ ಹೌಸ್ ಆತ ಆಯ್ತಲ್ಲ ಹೌಸ ಆಹಾ ಅಂದಿವ ನನ್ನ ಮನೆಯಾಗ ಹೋರಿಕರ ಹುಟ್ಟೈತೆ 50,000 ಮಾಲಕ್ಕ ಆದ್ನಿ ಹೌದಾ ಅಂದಾಗ ಮತ್ತ ಹೋರಿಕರ ಹೊಡ್ಕೊಂಡು ಬರ್ಬೇಕಲ್ಲ ಇನ್ ಮನೆಗೆ ಬರ್ಬೇಕ್ರಿ ಕಾಯಮ್ಮ ತೋರಿಸಿ ನೆಗೆತ್ತು ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹುಟ್ಟಿ ಬರೋ ಒಂದು ತಾಸಾಗಿತ್ತು ಹೋರಿಕರ ನಡಿಲಾಕ ಬರ್ಲಿಲ್ಲ ಹೌದು ಜರ ನಡಿದು ಮತ್ತೆ ಬೀಳುದು ಮತ್ತೆ ಹೇಳುದು ಮತ್ತೆ ಬೀಳುದು ಹಿಂಗ ನಡೀತಲ್ಲ ಇವ ವಿಚಾರ ಮಾಡಿದ ಮತ್ತ ಮಕ್ಕಕ್ಕ ಏನಂತ ವಿಚಾರ ಮಾಡ್ತಾನ್ರಿ ಹಿಂಗ ಎಳುದು ಬೀಳುದು ಮಾಡ್ಲಕ್ ಹತ್ತೈತಿ ಹೌದಾ ಇದರ ಸಂಗಟ ನಾವ್ ಹೋದ್ರ ರಾತ್ರಿ ಸರ್ವತ್ತಾಗತ್ತ ಹೋಗಲಾಕ ಹೌದವ ಇದನ್ನ ನಡೆಸೋದು ಬೇಡ ಬೇಡ ಇದನ್ನ ಎತ್ತಿ ಬಗಲಾಗಿ ಹಿಡ್ಕೊಂಡು ಹೋಗುಣ ಅಂದಿವ ಬಗಲಾಗಿ ಹಿಡ್ಕೊಂಡ್ ನಡದ್ರಿ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಹಿಡ್ಕೊಂಡ್ ಬರ್ಕ ಮತ್ತ ಒತ್ತರ ಗಚ್ಚ ಹಿಡಿಯಂತ ತ್ರಾಸ ಆಲಕೈತ ಅದಕ್ಕ ಆ ಹೋರಿಕರಿಗೆ ತ್ರಾಸಾಗಿ ಒದ್ದಾಡ್ಲಕೈತ ಏನಾಯ್ತವ ಹೋರಿಕರ ಒದ್ದಾಡು ಬಡುತ್ತಕ್ಕ ಏನಾದ್ರಿ ನಮ್ಮ ಸೊನ್ನಾಳ ಮಕ್ತುಮಕನ ತೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು ಅಡಿವ್ಯಾಗ ಬಿದ್ದಿತ್ತು ಆ ತೋತ್ರ ಕಳೆದ್ರ ಕರಿವತ್ಯಾಕ ತಮ್ಮ ಮತ್ತೇನಾಗಿದ್ದೇವ ಜಳಕ ಮಾಡಿ ದನಗಳು ಬಿಡು ದನಿಗ್ಯಾಗ ಏನಾಗಿತ್ತು ದನಿಗ್ಯಾಗ ತೋತ್ರ ಒಂದ ಹುಟ್ಟಿದ ಒಳಗ ಸೊಣ್ಣ ಹಾಕೋದು ಇವ್ ಮಾಡ್ತಿದ್ದು ಹಾಕಿಲ್ಲ ಗಬರು ಒಳಗ ಸೊಣ್ಣ ಹಾಕೋದು ಮಾಡ್ತಿದ್ದ ಹೌದು ಹೋರಿಕರ ತಗೊಂಡ ಬಂದ್ರಿ ಮತ್ತ ಈಗ ಹೆಂಗ್ ಕೂತಾರಲ್ಲ ದೈವದವ್ರು ಹಿಂಗ ಕೂತು ಬಿಟ್ಟಿದ್ರ ಕಾಟಿಗೆ ಹೌದವ ಅವ್ರಂದ್ರು ಇದು ಸುನ್ನಾಳದವ್ ನಿನ್ನೆರೆ ಹಾಡಿಕೆ ಮಾಡಿ ಹೋಗ್ಯ ನಮ್ಮ ಊರಾಗ ಹೌದು ಮ್ಯಾಲ್ರೆ ಅರಿಬಿತ್ತು ಕೆಳಗ್ರೆ ಧೋತ್ರ ಇತ್ತು ನಿನ್ನೆರೆ ಕಾಮಗ್ ಹಾಡಿಕೆ ಮಾಡಿ ಹೋಗೈತಿ ಇಂದ ನೋಡ್ತೀಯ ಮ್ಯಾಲೊಂದು ಮುಂಡ ಐತಿ ಮಗನಾಗ್ರೆ ಹೋರಿ ಐತಿ ಕೆಳಗ್ರೆ ಶಿವಾಯನ ಆಗೈತಿ ಅವ್ರಂದ್ರು ಏ ತಮ್ಮ ಮಕ್ತುಮ ಇದು ಹಿಂಗ್ಯಾಕೋ ಮಕ್ಕಳು ಏನ್ ಹೇಳ್ತಾನು ಇವೇನ್ ಹೇಳ್ತಿದ್ದ ಏನ್ ಹೇಳ್ತಾನ ಇದು ನನ್ನ ಹೋರಿ ಮರಿ ಇದು ನೋಡ್ರಿ ನಾನು ಹೋರಿನ ಅಂದಾಗ ಮತ್ತ ಏನಾಯ್ತ್ರಿ ಮುಂದೆ ಕೂತು ಮುಂದಕ್ಕೆ ಬಂದು ಕೂಡಲೇ ಮತ್ತೆ 4 ಮಂದಿ ಅಂದ್ರ ಏತಮ್ಮ ಇದು ಹಿಂಗ್ಯಾಕೋ ಮಕ್ಕಳು ಏನ್ ಹೇಳ್ತಾನ್ರಿ ಇದು ನನ್ನ ಹೋರಿ ಮರಿ ಮತ್ತವ್ನ ಬಗಲ ಹೋರಿತ್ತು ಹೋರಿ ತೋರ್ಸ್ಲತ್ತಿದ್ದ ಹೌದು ಹೌದೇವ ಇಟ್ಟು ಮಾಡ್ಕೋತ ಮನೆಗೆ ಮನೆಗೆ ಬಂದ್ರಿ ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು ಗಂಡ ಅಡವಿ ಒಳಗಿಂದ ಬಂದಂದ್ರ ಹೌದು ಒಂದು ಚೆರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ ಹೌದವ ಇದ ಗಂಡ ಬತ್ತು ನೀರಿನ ಚೆರಿಗೆ ತುಂಬಿಕೊಂಡ ಬಾಂಧವ ಬಾಕರ ಹೊರಸಲತ್ಯಾಗ ಅವಾಗ ಏನಾಯ್ತು ಆಕಿ ಚೆರಿಗೆ ಮೊದಲು ತೆಳಗ ಇಟ್ಟಳ ಆಕಿ ಕುಡ್ಲಿದ ಕೈಯಾಗ ಹೌದು ಇದು ನನ್ನ ಗಂಡರೇ ಹೌದು ಅಲ್ಲೋ ಅಂದಳಕಿ ಹೌದು ಹೌದ್ರಲ್ಲ ಕಾಮಗ ದಿನನಿತ್ಯ ಅರಿಬಿರ್ತಿತ್ತು ಮೈ ಮ್ಯಾಲ ಹೌದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲು ಅಯ್ಯ ಅಂದಳಕಿ ಹಿಂಗ್ಯಾಕ್ರಿ ಮಕ್ಕಳು ಏನ್ ಹೇಳ್ತಾರ ಸುನಾಳ ನೀವೇನ್ ಹೇಳ್ಬೇಕ ಏನ್ ಹೇಳ್ತಾನೆ ಇಂದ ಹುಟ್ಟಿ ಐತಿ ನೋಡ ನಾನು ಹೋರಿ ಅಂತ ನೀಟ್ ಐತಿದ್ದೀವ ಅಕ್ಕಿ ಅಂದಳು ನನ್ನ ಹಾಟು ಕುಡ್ದತ್ತ ನಿನ್ನ ಬಗಲಾನ ಹೋರಿ ಹೋದ ಬೆಂಕಿ ಹಚ್ಚ ಈ ಕಡೆ ನೋಡ
ಸಂಗಪ್ಪಣ ಅವಾಗ ಇವೇನ್ ಅನ್ಬೇಕು ಏನಂತಾನು ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದ ಪಾಡ್ಕಿತ ಸೂತು ಗೊತ್ತ ನಂದಿವ ಊರೆಲ್ಲ ಡಂಗ್ರ ಬಡ್ದು ಬಂದಾನೆ ಹಂಗ ನಿನ್ನ ಹೋರಿ ನಿನ್ನ ಕೈಯಾಗಿಲ್ಲ ಸೂತ ನೀ ಏನು ಮಂದಿನ ಮೇಟಿ ಹಸ್ತಿ ಬರೇ ಒಬ್ಬೊಬ್ಬರು ಶ್ರಾಪ್ ಹತ್ತಿಕಿಸಿಂದ ಬರೇ ಒಂದು ಕಮಂಡದೊಳಗಿನ ನೀರು ಹೊಡೆದ್ರ ನಿಮ್ಮ ಪರಮಾತ್ಮನ ಲಿಂಗ ಕಳಿಸಿ ನೆಲಕ್ಕೆ ಬಿದ್ರ ಸರ್ವನಾಶ ಆಗ್ತತಿ ಬಾ ಅಂತೇಳಿ ಕೆಳಗ ಜಲಾರಿ ಇಡ್ಬೇಕಾಗೈತಿ ಜಲಾರಿ ಇಟ್ಟಾರ ನಂಟ್ಲೆ ನಿಮ್ಮ ಅಪ್ಪನ ಲಿಂಗ ತಡದಕ್ಕೆ ಅದಕ್ಕ ನೋಡಿ ಸದ್ಯ ಲಿಂಗ ಐತಿ ಈಗ. ಹಂಗ ಲಿಂಗ ಯಾವ ಆಕಾರ ಐತಿ ಕೆಳಗ ಯಾವ ಆಕಾರ ಜಲಾರಿ ಐತಿ ಮ್ಯಾಗ ಬಂದ ಲಿಂಗ ಗಜಾವರಿ ಐತಿ ಮತ್ ಕೆಳಗ ಜಲಾರಿ ಇರ್ಲಿಕ್ಕಂದ್ರೆ ಹೆಗಲ ಮ್ಯಾಗ ಹೊತ್ಕೊಂಡು ತಿರುಗುತ್ತಿದ್ದೆ ಲಿಂಗ ಎಲ್ಲಿ ಹಿಡಿದ್ರು 3 ಮಂದಿ ಮತ್ತೊಮ್ಮ ಹಾ ಹೊತ್ಕೊಂಡು ತಿರುಗುತ್ತಿದ್ರು ಹೆಗಲ ಮ್ಯಾಲ ಲಿಂಗ ಲಿಂಗಕ್ ನೋಡು ಲಿಂಗದೊಳಗ ಜಗ ಅಡಕ್ಕಾಗ್ಯದ ಲಿಂಗ ಲಕ್ಷ್ಮಿ ಜಲಾರಿ ಒಳಗ ಅಡಕ್ಕಾಗ್ಯದ ಹೌದೇ ನೀ ಬರ್ಬೇಕು ಮಾತಿ ಇಲ್ಲಿ ಅದಕ್ಕೆ ಎಲ್ಲಾ ನನ್ನಿಂದ ಆಗೈತಿ ನಾ ಮಾಡಿನ ಹೇಳತ್ತಿ ಅಂದ್ರ ಬರೇ ಒಂದ ಪ್ರಶ್ನೆ ಕೇಳೋಣ್ರಿ ನಮಗ ಯಾಕೆ ಕೇಳ್ಯಾನ ನಮಗ ತಿಳಿದಟ್ಟು ನಾವ್ ಹೇಳಿದೀವಿ ಬರೇ ಒಂದ ಪ್ರಶ್ನೆ ಏನ ರಾಮಗ ಸೀತಾಗ ಲಗ್ನ ಆಗುವಾಗ ಯಾರಿಗೆ ರಾಮಗ ಸೀತಾಗ ಲಗ್ನ ಆಗುವಾಗ ರಾಮನ ವಯಸ್ಸು ಎತ್ತಿತ್ತು ಸೀತಾನ ವಯಸ್ಸು ಎತ್ತಿತ್ತು ಶಾನೆ ಬಾಳದಾರಿ ಅವರು ಈಗ ಯಾಕಂದ್ರೆ ಎಲ್ಲಾ ಕಡೆ ಹಳದವ್ರದಾರ ತಿಳಿದವ್ರದಾರ ಹೊಳದವ್ರದಾರ ಹಳಗಾಲ ಹಚ್ಚಿದವ್ರದಾರ ಹೌದು ಗೌತಮ್ ಋಷಿ ಹೆಣ್ತಿ ಯಾರ ಅಹಿಲ್ಯ ಇಂದ್ರಾಗಿ ಮತ್ತೆ ಹೋಗಿ ರೂಪ ಬದ್ಲಿ ಮಾಡ್ಕೊಂಡು ಹಳಗಾಲ ಹಚ್ಚಲಿಲ್ಲ ನನಗೆ